ತಲೆಮಾರುಗಳಿಂದ ಕೇಳುತ್ತಾ ಬಂದಿರುವ ಮತ್ತು ಮುಂದಿನ ತಲೆಮಾರು ಕೇಳಲೇಬೇಕಿರುವ ಕಥೆ ಪುಣ್ಯಕೋಟಿಯ ಕಥೆ. ಇದು ಸತ್ಯದ ಕಥೆ, ಇದು ಪ್ರಾಮಾಣಿಕತೆಯ ಕಥೆ. ಪುಣ್ಯಕೋಟಿ ಕಥೆಯಲ್ಲಿ ಬರುವ ಸೌಮ್ಯ ಸ್ವಭಾವದ ಸಾತ್ವಿಕ ಗೋವು ಪುಣ್ಯಕೋಟಿ. ಕ್ರೂರ ವ್ಯಾಘ್ರನ ಆಕ್ರಮಣಕ್ಕೆ ತುತ್ತಾಗಿ ತನ್ನ ತಾಳ್ಮೆ, ಸಹನೆ ಮತ್ತು ಸತ್ಯ ನಿಷ್ಠೆಯಿಂದ ದುರುಳ ವ್ಯಾಘ್ರನ ಮನಸ್ಸನ್ನು ಪರಿವರ್ತಿಸುವ ಕಥೆ ಈ ಪುಣ್ಯಕೋಟಿಯ ಕಥೆ. ಪ್ರಾಮಾಣಿಕತೆ ಮತ್ತು ಸತ್ಯಪರತೆಯ ಮಹತ್ವವನ್ನು ಸಾರುವುದು ಈ ಹಾಡಿನ ಮುಖ್ಯ ಹಂದರ. ಹೃದಯವನ್ನು ಆರ್ದ್ರಗೊಳಿಸುವ ಈ ಸತ್ಯಪರತೆಯ ಕಥೆಯನ್ನು, ಸಾತ್ವಿಕ ಗೋವು ಪುಣ್ಯಕೋಟಿಯ ಕಥೆಯನ್ನು ಹೇಳುವ ಈ ಗೋವಿನ ಹಾಡನ್ನು ಈಗ ಕೇಳೋಣ ಬನ್ನಿ. ಧರಣಿ ಮಂಡಲ ಮಧ್ಯದೊಳಗೆ ಎಳೆಯ ಮಾವಿನ ಮರದ ಕೆಳಗೆ ಉಳಲ ಊದುತ್ತ ಕೊಲ್ಲದೋಡ ಮನಸ್ಸಿನಿಂದ
ಚಂದನೆ ತುರುಕಲೆರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು ಮಲೆ ಮಧ್ಯದೊಳಗೆ ಅದ್ಭುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿದು ಬೆಟ್ಟದ ಕಿಪ್ಪಿಗಳು ತಾನಿದ್ದನು ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಹೋರಿಡುತ್ತ ಚಂಗನೆ ತುಡುಕಲೆ ನಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು ಸಿಕ್ಕಿತು ಎಂದು ಬೇಗನೆ ದುಷ್ಟಜಾತನು ಬಂದು ಬಳಸಿ ಅಡ್ಡ ಕಟ್ಟಿ ನಿಂತನ ಹುಲಿರಾಯನು ಸತ್ತರೆ ಭಗವಂತನೆಲ್ಲ ಪುಣ್ಯ ನೋಡಿದ ಕಥೆಯಿದು ಸತ್ತರೆ ಭಗವಂತನೆಲ್ಲ ಪುಣ್ಯ ನೋಡಿಯ ಕಥೆಯಿದು ವೇಳೆಗೆ ಸಿಕ್ಕಿದೊಡವೆಯ ಶವ ಮಾಡದೆ ಬಿಡಲು ನೀನು ಮುಗಿ ಹೋಗುವೆ ಮತ್ತೆ ಬರುವೆಯ ಪ್ರಿಯನಾಡುವೆ ಎಂದಿತು
ಪುಣ್ಯಕೋಟಿಯ ಮಾತಕ್ಕೆ ತನ್ನ ನೀರನ್ನು ಸುರಿಸುವಂತು ಕನ್ನಿಗೆಗಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು ಕನ್ನಿಗೆಗಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು ಎನ್ನ ಹೊರ ಹುಟ್ಟಕ್ಕ ನೀನು ನಿನ್ನ ಕುರಿಯು ಏನು ಪದವೆನು ಎಂದು ಕಾಗುಳಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು ಪುಣ್ಯಕೋಟಿಯು ನಲಿದು ಕರುಣಿಗೆ ಪುಣ್ಯಿಸಿತು ಮೊರೆಯಬೇಕದಿ ಜನರುಲ್ಲನ ತೊರೆದು ತಾನು ಮುಂದತಾದಿ ಎಂದಿತು ವಂಶದ ಗೋಗಳೊಳಗೆ ಮುನ್ನ ವಂಶದ ಗೊಲ್ಲರೊಳಗೆ ಮುನ್ನ ಪ್ರತಿ ಸಂಕ್ರಾಂತಿಯೊಳಗೆ ಚಿನ್ನ ಕೃಷ್ಣನ ಭಜಿಸಿರಿ ಮುನ್ನ ಪ್ರತಿ ಸಂಕ್ರಾಂತಿಯೊಳಗೆ ಚಿನ್ನ ಕೃಷ್ಣನ ಭಜಿಸಿರಿ ಈಗಲೂ ಸೌಭಾಗ್ಯ ಸಂಪದ ಭಾವ ಜಾತಿಕ ಕೃಷ್ಣನು